might be an legal activity. Ega consider for example, name nam password anna nenpardaga we go for forget password. It is also a way of cracking the password. Ninge gottilla, but neena tilkolikatti. Adu user agirabahudu. The user of that particular account might have forgotten his password. ताने पासवर्ड मरदू नावेमती क्रैकिंग ऑप्शन फॉरगॉट पासवर्ड ओटीपी इला क्वेश्चन क्वेश्चन कौ आेसिस मेले ऐनमार कन्फर्मेशन निम्ग मत हम बेरे पासवर्ड यूज मे पर्मिशन अथवा यू विल गेट एक्सेस टू दैट पर्टिक्युलर अकाउंट आ अकाउंट ओपन निम्ग एक्सेसिंग दिस इज लीगल वे right but idanne illegal way olagunu kelobru use maarkobodu as I said nim phone kaladittu nim phone yaradru tagondoru kuda otp na taame swant nande phone idu anthe confirmation kottu forgot password method use maarkondo nimma account ge login aagabodu right so for which reason you are going for password cracking and which type of passwords are most commonly used and there are different classifications of password one strong one weak in on the random password and heli karitar in on the cracking can be done with the use of electronic devices or it may be done without any use of electronic devices yavadadre electronic device ina use maadkondadru nam password cracking maadabodu illa namde guesswork melladru password cracking ina maadabodu so there are different ways to perform the cracking of the password right so you are going to study all this in this particular topic okay password is like a key to get an entry into computerized systems like a lock neem heng lock hakdalli enadru lock hakidna open madbekadre nimu key bekaagtidala adhe reethiyagi password kuda ond account na open madlikke key tara act maadidhu to open a system to open your email account or it may be your banking account so ee reethiyagi ond account na ond system na open madlikke lock open madlikke key yav role na play martetti adhe reethiyagi nin password kuda ond system na open madlikke adhe same role na play martetti password cracking is process of recovering passwords from data that have been stored in or transmitted by a computer system cracking antandre eno ellaru helthare hacking cracking cracking anta what actually the cracking means cracking is a process of recovering passwords it is a process of recovering passwords ellinda whereas it is been stored ellare one kade store maadkondu ittkondirtaru memory olage ellare one kade store maadutte ing new email account create maadirtiru password enter maadtiru aa password match maadi account ओपनर आगे इला पासवर्ड डज नॉट मैच अंतर बरती कड़े स्टोर्ड इतलाइट सो अल्ली स्टोर्ड नावेकोलिकी अद्व एक्सेस रिस्टोर मे प्रोसीजर के क्रैकिंग अरतर पासवर्ड क्रैकिंग इज अ प्रोसेस ऑफ रिकवरिंग पासवर्ड फ्रॉम डेटा दैट हैव बीन स्टोर्ड इन स्टोर आगे और transmitted by computer system illa antandre bere ellare transfer maadiruvanta data olagade inda neevu password na en recover maadkontirala aa procedure ge password cracking ant heli karitara usually an attacker follows common approach kelondist common approaches adavu aa approaches na follow maadi aven maartana password cracking na use maartane repeatedly making guesses for password and most common method of password cracking is repeated guesses guess martana yakandre as a human being we always keep the passwords which are easy to remember namage nenpidkolik easy aguvanta onne naven madidre password anta set madirthivi right so easy antave avu nam hesaru nam date of birth illa antandre nam favorite iruvanta numbers yavdo ond nam nam lucky number ant heltirukondirthivi अंत नंबर नम मोबाइल नंबर सो इन दिस वे वी आर गोइंग टू कीप सच इजीली रिमेंबरेबल वर्ड्स एज पासवर्ड्स अदर सलुवागि अटैकर यूज माडुवंत मोस्ट कॉमन मेथड ऑफ पासवर्ड क्रैकिंग इज गेसिंग रिपीटेड आगि वन सरे माड्तान करेक्ट आयितु गुड इल्ल अंतंद्रे मत्ते होळ्ळि अदे प्रोसीजर अन्नु रिपीट माड्तान इन दिस वे रिपीटेड गेस वर्ड्स आर डन फॉर क्रैक
cracking the password, and it is the most common method of cracking the password. ಈಗ ನಾವು ಅದನ್ನೇ ಮಾಡ್ತೀವಿ, ನೆನಪಾರಿತ್ವಿ ಅಂದ್ರೆ ಓಕೆ ಇದು ಇಟ್ಟಿರ್ಬೋದೇನೋ ಅದು ಇಟ್ಟಿರ್ಬೋದೇನೋ ಅಂತ. ಕಡೆಗೆ ಯಾವುದು ಎರಡ್ ಮೂರು ಅಟೆಂಪ್ಟ್ನಾಗು ಆಗ್ಲಿಲ್ಲ ಅಂತಂದ್ರೆ ಏನ್ ಅಕೌಂಟ್ ಲಾಕ್ ಆಗ್ತೈತಿ ಅಂತ ಹೇಳಿ ಫಾರ್ಗೆಟ್ ಪಾಸ್ವರ್ಡ್ ಆಪ್ಷನ್ ಗೆ ಹೋಗ್ತೀವಿ. Then the purpose of password cracking is as follows. Why you are going for password cracking? Why you need to recover the password? ನೀವೇ ಇಟ್ಟಿರಿ ಮತ್ತೊಳ್ ನೀವೇ ರಿಕವರ್ ಮಾಡ್ಕೊಳಿಕತ್ತೀರಿ, ಯಾಕೆ ಮಾಡ್ಕೊಂತೀರಿ? ವಾಟ್ ಆರ್ ದ ರೀಸನ್ಸ್ ಆಫ್ ಪಾಸ್ವರ್ಡ್ ಕ್ರ್ಯಾಕಿಂಗ್? ಐ ಹ್ಯಾವ್ ಆಲ್ರೆಡಿ ಗಿವನ್ ದೋಸ್ ರೀಸನ್ಸ್ ಇನ್ ದ ಲಾಸ್ಟ್ ಕ್ಲಾಸ್. ಫಸ್ಟ್ ಒನ್ ಈಸ್ ಟು ರಿಕವರ್ ಅ ಫರ್ಗಾಟನ್ ಪಾಸ್ವರ್ಡ್. ಯೂಸರು ನೆನ್ಪಾರದ ಅಂತಂದ್ರ ಅದನ್ನ ರಿಕವರ್ ಮಾಡ್ಕೊಳ್ಳಿಕ್ಕೂ ಕೂಡ ಪಾಸ್ವರ್ಡ್ ಕ್ರ್ಯಾಕಿಂಗ್ ಆಪ್ಷನ್, ದಟ್ ಈಸ್ ಫರ್ಗಾಟ್ ಪಾಸ್ವರ್ಡ್ ಅನ್ನು ಯೂಸ್ ಮಾಡ್ತೀವಿ. ಸೊ ಟು ರಿಕವರ್ ಅ ಫರ್ಗಾಟನ್ ಪಾಸ್ವರ್ಡ್ ಒನ್ ರೀಸನ್ ಫಾರ್ ಪಾಸ್ವರ್ಡ್ ಕ್ರ್ಯಾಕಿಂಗ್. ಸೆಕೆಂಡ್, as a preventive measure by system administrator to check for easily crackable passwords. Preventive measure andra nam system nam organization ad system so hack aagbardu anno reason ige passwords entha vada annodanna check madlikke as a preventive measure, precautionary method. ಬೇರೆ ದೋರ್ ಕ್ರ್ಯಾಕ್ ಮಾಡ್ಲಿಕ್ ಬರ್ತೈತೇನು ಅಂತ ಹೇಳಿ ನೋಡ್ಬೇಕು ಅಂತಂದ್ರೆ ನಾವು ಟ್ರೈ ಮಾಡ್ಬೇಕು. ನಾವು ಕ್ರ್ಯಾಕ್ ಮಾಡ್ಲಿಕ್ ಬಂತು ಅಂತಂದ್ರೆ ಇದನ್ನ ಇನ್ನೊಬ್ಬರು ಕೂಡ ಕ್ರ್ಯಾಕ್ ಮಾಡ್ಬೋದು ಅಂತ ಹೇಳ್ಕೊಂಡು ಪಾಸ್ವರ್ಡ್ ಅನ್ನ ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ, ರೈಟ್? ಸೊ ಆಸ್ ಅ ಪ್ರೊಟೆಕ್ಟಿವ್ ಮೇಜರ್, ಆಸ್ ಅ ಪ್ರಿವೆಂಟಿವ್ ಮೇಜರ್, ಅಡ್ಮಿನಿಸ್ಟ್ರೇಟರ್ ವಿಲ್ ಕ್ರ್ಯಾಕ್ ದ ಪಾಸ್ವರ್ಡ್ ಟು ಚೆಕ್ ವೆದರ್ ಇಟ್ ಈಸ್ ಅ ಸ್ಟ್ರಾಂಗ್ ಪಾಸ್ವರ್ಡ್ ಆರ್ ನಾಟ್. ಅದು ಸ್ಟ್ರಾಂಗ್ ಐತೋ ಅಥವಾ ಇಲ್ವೋ ಅನ್ನೋದನ್ನ ಚೆಕ್ ಮಾಡೋ ಸಲುವಾಗಿ ಅಡ್ಮಿನಿಸ್ಟ್ರೇಟರ್ ಏನ್ ಮಾಡ್ತಾನೆ, ಪಾಸ್ವರ್ಡ್ಸ್ ನ ಕ್ರ್ಯಾಕ್ ಮಾಡ್ತಾನೆ. And the third reason why password cracking is done is to gain unauthorized access to a system. Unauthorized, nimage permission illa adrunu adana access madbeku ant heli intention ad, avaga nav en martivi, we go for password cracking. At that time we'll go for password cracking, we are going to crack the password because kili odithire avaga kili open avaga martiri nimma hatra key iddana. When you have a key you easily open it, and when you don't have a key but still key nimma hatra illa antandre adar artha eno adar olage en ada adanna nodlik nimage permission illa adar salvagi kili hakirtare bere devar mani hogbeku antandre lock hakidre en martano sumne vapas bartevi, that is a legal procedure. Adhe court bartare en martaru avaru kili hakidrunu alli illi elre kili ittare en ante hudik tagitare ellu sigilla adar kade kili odade adru olage hogtare odadolage hogtare yaka they don't have permission to get in but still they are going to they are going for a forceful entry. Adhe reetiyage nimage entry illade iruvanta system ige entry gain madlikku kuda password cracking anna maartara, and it is an illegal method, it is not legal. Okay, manual password cracking is to attempt to log in with different passwords. Manual na helde, you can use electronic medium or you can use readily available tools. ಇಲ್ಲ ಅಂತಂದ್ರೆ ನಾವೇನ್ ಮಾಡ್ಬೋದು, ಮ್ಯಾನ್ಯುವಲ್ ಪಾಸ್ವರ್ಡ್ ಕ್ರ್ಯಾಕಿಂಗ್ ಈಗಾದ್ರೂ ಹೋಗ್ಬೋದು. ವಾಟ್ ಈಸ್ ಮ್ಯಾನ್ಯುವಲ್? ಮ್ಯಾನ್ಯುವಲ್ಲಿ ಅಂತಂದ್ರೆ ನಾವಾಗಿ ಮಾಡೋದು, ಯಾವ್ದು ಟೂಲ್ಸ್ ಆಮೇಲೆ ಇದನ್ನ ಯೂಸ್ ಮಾಡ್ಲಾರ್ದೆ ಮ್ಯಾನ್ಯುವಲ್ ವರ್ಕ್ ಅಂತ ಕರೀತಾರೆ. ನಾವಾಗಿ ನಮ್ ಕೈಯಿಂದ ಸ್ವತಃ ಮಾಡೋ ಕೆಲಸ ಮ್ಯಾನ್ಯುವಲ್. ನೀವ್ ಯಾರ್ದಾರ ಅಸಿಸ್ಟೆನ್ಸ್ ತಗೊಂಡು ಅಥವಾ ಯಾವ್ದಾರ ಟೂಲ್ಸ್ ಟೆಕ್ನಿಕ್ಸ್ ಅನ್ನ ಹೆಲ್ಪ್ ತಗೊಂಡು ಮಾಡ್ತಿದ್ರೆ ಅಂದ್ರೆ ಅದು ಮ್ಯಾನ್ಯುವಲ್ ವರ್ಕ್ ಆಗಂಗಿಲ್ಲ, ರೈಟ್? ಸೊ ಮ್ಯಾನ್ಯುವಲ್ ಈಗ ಹೇಳ್ತೀನಿ ನೋಡೋ, ಫ್ಯಾಕ್ಟ್ರಿ ಒಳಗೆಲ್ಲ ಮಷಿನ್ಸ್ ಬಂದು ಲೇಬರ್ಸ್ ಕಡಿಮೆ ಆಗ್ಯಾರ ಅಂತಂದ್ರೆ ಮೊದಲಿಗೆ ಮ್ಯಾನ್ಯುವಲ್ ವರ್ಕ್ ಇದ್ದಿದ್ದು, ನೌ ದೇ ಆರ್ ರಿಪ್ಲೇಸ್ಡ್ ಬೈ ದ ಮಷಿನ್ಸ್. ದೇ ಹ್ಯಾವ್ ಬೀನ್ ರಿಪ್ಲೇಸ್ಡ್ ಹ್ಯೂಮನ್ ಬೀಯಿಂಗ್ಸ್, ಮ್ಯಾನ್ ಪವರ್ ಹ್ಯಾಸ್ ಬೀನ್ ರಿಪ್ಲೇಸ್ಡ್ ಬೈ ಮಷಿನ್ಸ್. ಮ್ಯಾನ್ಯುವಲ್ ವರ್ಕ್ ಅನ್ನ ಈಗ ಆಟೋಮೆಟಿಕ್ ಆಗಿ ಮಾಡ್ಲಿಕ್ಕತ್ತೀವಿ ನಾವು, ರೈಟ್? ಸೊ ಇನ್ ದ ಸೇಮ್ ವೇ ಯು ಕ್ಯಾನ್ ಗೋ ಫಾರ್ ಐದರ್ ಮ್ಯಾನ್ಯುವಲ್ ಪಾಸ್ವರ್ಡ್ ಕ್ರ್ಯಾಕಿಂಗ್ ಆರ್ ಯು ಕ್ಯಾನ್ ಯೂಸ್ ಟೂಲ್ಸ್ ಫಾರ್ ಕ್ರ್ಯಾಕಿಂಗ್ ದ ಪಾಸ್ವರ್ಡ್. And if you are going for the manual password cracking, then how the cracking will be done by the attacker? User of the account alla na forgot password madodu, the administrator check madodu alla. When you are going to gain access to some unauthorized, avaga neevu en cracking martilla. So aa riti aganta cracking ge manually martidri andre even steps anna use martara. The attacker follows the following steps. First one, find a valid user account such as an administrator or guest. Valid user, invalid user account anna tagonde en madodada avan account invalid irutti antandre alli iruvanta information en unique bekagiradu irangilla. So yaar valid user adara, yarige legal aagi adana access maadkolo right irutti, avu hatra nimage bekagidda information irutti. So you need to find a valid user account.
Then create a list of possible passwords. ಕುಂತ್ಕೊಂಡು ಲಿಸ್ಟ್ ರೆಡಿ ಮಾಡೋದು. ಓಕೆ, ಏನೇನು ಏನ್ ಇಟ್ಟಿರ್ಬೋದು ನಿಮ್ಮ ಪಾಸ್ವರ್ಡ್ ಅಲ್ಲಿ, ಹೆಸರು ಅದನ್ನ ಬರೀರಿ. ಓಕೆ, ಡೇಟ್ ಆಫ್ ಬರ್ತ್ ಐತೆ ಒಂದು, ಅದನ್ನ ಬರೀರಿ. ಇಲ್ಲ ಏನೋ ಏನ್ ಇಡ್ಬಹುದು, ಇಫ್ ಇಟ್ ಈಸ್ ಅನ್ ಅಡ್ಮಿನಿಸ್ಟ್ರೇಟರ್ ಅಕೌಂಟ್ ಅಡ್ಮಿನ್ ಅಂತ ಹೇಳಿ ಪಾಸ್ವರ್ಡ್ ಇರ್ತೀವಿ. ಸೊ ಈ ರೀತಿಯಾಗಿ ಒಂದು ಲಿಸ್ಟ್ ಅನ್ನ ರೆಡಿ ಮಾಡ್ತಾರೆ, ಮ್ಯಾನ್ಯುವಲ್ ಲಿಸ್ಟ್ ಅನ್ನು. ಅಂಡ್ ದೆನ್ ರ್ಯಾಂಕ್ ದ ಪಾಸ್ವರ್ಡ್ಸ್ ಫ್ರಮ್ ಹೈ ಟು ಲೋ ಪ್ರಯಾರಿಟಿ. ಮೊದಲಿಗೆ ಬರೀ ಏನ್ ಮಾಡಿದ್ವಿ ನಾವು, ಲಿಸ್ಟ್ ರೆಡಿ ಮಾಡಿದ್ವಿ ಬಲ್ಕ್, ಅದ್ರೊಳಗೇನೆ ಈ ಪ್ರಯಾರಿಟಿ ಅಸೈನ್ ಮಾಡೋದು. 100% ಗ್ಯಾರಂಟಿ ಇದು ಇರ್ತೈತಿ ಫಸ್ಟ್ ಪ್ರಯಾರಿಟಿ. ಓಕೆ, 90% ಚಾನ್ಸಸ್ ಆಫ್ ದಿಸ್ ಪಾಸ್ವರ್ಡ್ ಸೆಕೆಂಡ್ ಪ್ರಯಾರಿಟಿ, ಇದು ಒಂದು 70% ಅದ ಅನ್ಸ್ತಿತ್ತು ಅಂದ್ರೆ ಅದು ಥರ್ಡ್ ಪ್ರಯಾರಿಟಿ. ಸೊ ಇನ್ ದಿಸ್ ವೇ ದ ಹೈ ಯಾವ್ದು ಇರ್ಬೋದು ಅನ್ನೋ ಚಾನ್ಸಸ್ ಜಾಸ್ತಿ ಇರ್ತಾವೋ ಆ ರೀತಿಯಾಗಿ ನಿಮ್ಮ ಅಸಂಪ್ಷನ್ಸ್ ಮೇಲೆ, ನಿಮ್ಮ ಅಂದ್ರೆ ಅಟ್ಯಾಕರ್ ಅಸಂಪ್ಷನ್ಸ್ ಮೇಲೆ ಏನ್ ಮಾಡ್ತಾನ, ಅದಕ್ಕೆ ಪ್ರೊಬಾಬಿಲಿಟಿ ಚಾನ್ಸಸ್ ಆಫ್ ದಾಟ್ ಮೈಟ್ ಬಿ ಪಾಸ್ವರ್ಡ್ ಅನ್ನೋ ಬೇಸಿಸ್ ಮೇಲೆ ಪ್ರಯಾರಿಟಿ ಹೈದಿಂದ ಲೋ. ಯಾಕಂದ್ರೆ ನೀವು ಟ್ರೈ ಮಾಡ್ಬೇಕಾದ್ರೆ ಮೊದಲಿಗೆ ಹೈ ಇದ್ದು ಟ್ರೈ ಮಾಡ್ತೀರಾ, ಆಮೇಲೆ ಅದ್ರ ನೆಕ್ಸ್ಟ್ ಅದ್ರ ನೆಕ್ಸ್ಟ್. ಇನ್ ದಿಸ್ ವೇ ದೇ ಜಸ್ಟ್ ಗೋ ಆನ್ ಟ್ರೈಂಗ್ ಆಲ್ ದ ಪಾಸ್ವರ್ಡ್ಸ್, ರೈಟ್? ಸೊ ರ್ಯಾಂಕ್ ದ ಪಾಸ್ವರ್ಡ್ಸ್ ಫ್ರಮ್ ಹೈ ಟು ಲೋ ಪ್ರಯಾರಿಟಿ. ಅಂಡ್ ನೆಕ್ಸ್ಟ್ ಸ್ಟೆಪ್, ಕೀ ಇನ್ ಈಚ್ ಪಾಸ್ವರ್ಡ್. ಫಸ್ಟ್ ಪ್ರಯಾರಿಟಿ ಯಾವ್ದು ಕೊಟ್ಟಿದ್ರು ಮೊದಲು ಅದನ್ನ ಹಾಕ್ಬೋದು, ಆಮೇಲೆ ಅದ್ರ ನೆಕ್ಸ್ಟ್ ಒನ್. ಈ ರೀತಿಯಾಗಿ ಒಂದೊಂದೊಂದೊಂದು ಪಾಸ್ವರ್ಡ್ಸ್ ನ ಚೆಕ್ ಮಾಡ್ಕೊಂಡು ಹೋಗ್ತಾರೆ, ಯಾವ್ದಕ್ಕ ಓಪನ್ ಆಗ್ತಿದ್ದೋ ಗೊತ್ತಿಲ್ಲ. ಸೊ ದೆನ್ ಜಸ್ಟ್ ಕೀ ಇನ್ ಇನ್ ದ ಸೆನ್ಸ್ ಟೈಪ್ ಇನ್ all the passwords one after the other from high probability to low probability. Next, try again until the successful password is found. ಎಲ್ಲಿ ವರೆಗೂ ನಮಗೆ ಬೇಕಾಗಿದ್ದು ಸಿಗಂಗಿಲ್ಲ ಅಲ್ಲಿ ತನಕ ಪ್ರಯತ್ನ ಮಾಡ್ಕೊಂಡು ಹೋಗುದು. Just keep on trying. One of them will surely be the password. ಆ ಲಿಸ್ಟ್ ಒಳಗೆ ಯಾವ ಆಗ್ಲಿಲ್ಲ ಅಂತಂದ್ರೆ ಮತ್ತೊಂದು ಲಿಸ್ಟ್ ಪ್ರಿಪೇರ್ ಮಾಡ್ತಾರೆ, ಮತ್ತೆ ಅದನ್ನ ಮಾಡ್ತಾರೆ. ಸೊ ಇನ್ ದಿಸ್ ವೇ ದ ಪಾಸ್ವರ್ಡ್ ಕ್ರ್ಯಾಕಿಂಗ್ ವಿಲ್ ಬಿ ಕ್ಯಾರಿಡ್ ಓವರ್. Passwords can be guessed sometime with the knowledge of users' personal information. Password anna now manually madbekadre guesswork mel martini. Guess yavag madlikke sadhya when you know the personal information of the target. Target the personal information nimage gottittu antandre avag neevu en madabodu on password enadu antu heli guess madlikke sadhya aagutte. ಈ ಪಾಸ್ವರ್ಡ್ ಗೆಸ್ ಮಾಡಿ ಅಂತಂದ್ರೆ ನನ್ನ ಪಾಸ್ವರ್ಡ್ಸ್ ಗೆಸ್ ಮಾಡ್ಬೋದು ನೀವು. ಯಾಕೆ ನನ್ನ ಬಗ್ಗೆ ನಿಮ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ ಗೊತ್ತದೆ, ನನ್ನ ಹೆಸರು ಗೊತ್ತದ, ನನ್ನ ಸರ್ ನೇಮ್ ಗೊತ್ತದ, ನನ್ನ ಕ್ವಾಲಿಫಿಕೇಶನ್ ಗೊತ್ತದ ಅವು, ರೈಟ್? ಯು ನೋ ಮೈ ಫೋನ್ ನಂಬರ್, ನಂದು ಮೇಲ್ ಐ ಡಿ ಗೊತ್ತದ, ಕೆಲವೊಂದಿಷ್ಟು ಜನಕ್ಕೆ ಮೇಲ್ ಮಾಡಿದೆ ನೋಟ್ಸ್ ಅದು ಇದು, ರೈಟ್? ಸೊ ಬಿಕಾಸ್ ಯು ನೋ ಸಮ್ ಆಫ್ ಮೈ ಇನ್ಫಾರ್ಮೇಶನ್, ಯು ಕ್ಯಾನ್ ಟ್ರೈ ಟು ಕ್ರ್ಯಾಕ್ ಆರ್ ಯು ಕ್ಯಾನ್ ಗೆಸ್. ನಾ ಯಾವ್ದೋ ಒಂದು ಪಾಸ್ವರ್ಡ್ ಇದೆ ಇಟ್ಟಿರ್ಬೋದು ಮೇಡಮ್ ಅಂತ ಹೇಳಿದ್ರಿಂದ ನೀವೇನ್ ಮಾಡ್ಬೋದು ಒಂದಿಷ್ಟು ಗೆಸ್ ವರ್ಕ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ. ಅದೇ ನನ್ ಗೊತ್ತೇ ಇಲ್ಲದೆ ಇರುವಂತ ಯಾವ್ದಾದ್ರು ಮನುಷ್ಯಾಗ ಪಾಸ್ವರ್ಡ್ ಕ್ರ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಅದೆ ನೋ, ಇಟ್ಸ್ ನಾಟ್ ಪಾಸಿಬಲ್ ಬಿಕಾಸ್ ಹಿ ಡಸಂಟ್ ನೋ ಎನಿ ಇನ್ಫಾರ್ಮೇಶನ್ ಅಬೌಟ್ ಮೀ. ಸೊ ಪಾಸ್ವರ್ಡ್ ಅನ್ನ ನೀವು ಕ್ರ್ಯಾಕ್ ಮಾಡ್ತೀರಿ ಅಂದ್ರೂ ಕೂಡ ಆ ಪರ್ಟಿಕ್ಯುಲರ್ ಪರ್ಸನ್ ಬಗ್ಗೆ ನಿಮಗೆ ಒಂದ್ ಸ್ವಲ್ಪ ಆದ್ರೆ ಇನ್ಫಾರ್ಮೇಶನ್ ಇರ್ಬೇಕು. ಯು ನೀಡ್ ಟು ನೋ ಅಟ್ ಲೀಸ್ಟ್ ಸಮ್ ಬೇಸಿಕ್ ಇನ್ಫಾರ್ಮೇಶನ್ ಅಬೌಟ್ ದಟ್ ಪರ್ಟಿಕ್ಯುಲರ್ ಪರ್ಸನ್, ದೆನ್ ಓನ್ಲಿ ಮ್ಯಾನ್ಯುವಲಿ ಯು ಕ್ಯಾನ್ ಕ್ರ್ಯಾಕ್ ದ ಪಾಸ್ವರ್ಡ್. ಇಲ್ಲ ಅಂತಂದ್ರೆ ನೀವು ಟೂಲ್ಸ್ ಅನ್ನೇ ಯೂಸ್ ಮಾಡ್ಬೇಕಾಗ್ತದೆ. ಎಕ್ಸಾಂಪಲ್ಸ್ ಆಫ್ ಗೆಸ್ಸೆಬಲ್ ಪಾಸ್ವರ್ಡ್ಸ್, ಯಾವ ಪಾಸ್ವರ್ಡ್ಸ್ ಅನ್ನ ಈಸಿಯಾಗಿ ಗೆಸ್ ಮಾಡಬಹುದು, ರೈಟ್? ದೇ ಹ್ಯಾವ್ ಗಿವನ್ ಅ ಲಿಸ್ಟ್. ಫಸ್ಟ್ ಒನ್ ಬ್ಲೈಂಡ್, ಏನು ಪಾಸ್ವರ್ಡ್ ಇಟ್ಟಿರಂಗಿಲ್ಲ ಕೆಲವೊಬ್ರು. ದೇರ್ ಇಸ್ ನೋ ಪಾಸ್ವರ್ಡ್, ದೆನ್ ಯು ಕ್ಯಾನ್ ಈಸಿಲಿ ಗೆಟ್ ಇನ್. ದೆನ್ ದ ವರ್ಡ್ಸ್ ಲೈಕ್ ಪಾಸ್ವರ್ಡ್, ಪಾಸ್ಕೋಡ್ ಅಂಡ್ ಅಡ್ಮಿನ್. ನಾನು ಇನ್ನೇ ಹೇಳಿದೆ, ಅಡ್ಮಿನಿಸ್ಟ್ರೇಟರ್ಗೆ ಯೂಶ್ವಲಿ ಅಡ್ಮಿನ್ ಅಂತ ಹೇಳಿನೇ ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ಬಿಟ್ಟಿರ್ತಾರೆ, ಅಡ್ಮಿನಿಸ್ಟ್ರೇಟರ್ಗೆ ಅಡ್ಮಿನ್ ಅಂತ ಇಟ್ಟಿರ್ತಾರೆ. ಇಲ್ಲ ಅಂತಂದ್ರೆ ಕೆಲವೊಬ್ರು ಪಾಸ್ವರ್ಡ್ ಅನ್ನೇ ಪಾಸ್ವರ್ಡ್, ಪಾಸ್ಕೋಡು, ಇಲ್ಲ ಪಾಸ್ 1 2 3, ಪಾಸ್ವರ್ಡ್ 1 2 3, ಪಾಸ್ವರ್ಡ್ ಆಟ್ 1 2 3, ಈ ರೀತಿಯಾಗಿ ಸೆಟ್ ಮಾಡಿರ್ತಾರೆ. ಸೊ ಈ ರೀತಿಯಾದಂತ ಪಾಸ್ವರ್ಡ್ಸ್ ಅನ್ನ ಈಸಿಯಾಗಿ ಗೆಸ್ ಮಾಡ್ಬೋದು. ಅಂಡ್ ದೆನ್ ಸಿರೀಸ್ ಆಫ್ ಲೆಟರ್ಸ್ ಫ್ರಮ್ ದ ಕ್ವಾರ್ಟಿ ಕೀಬೋರ್ಡ್. ಸಿರೀಸ್ ಆಫ್ ಲೆಟರ್ಸ್ ಕೀಬೋರ್ಡ್ ಒಳಗೆ, ನಿಮ್ಮ ಕೀಬೋರ್ಡ್ ಒಳಗೆ ಯಾವ ಕಂಟಿನ್ಯೂಸ್ ಆಗಿ ಬರ್ತಾವ, ಲೈಕ್ ASD ಅಂತ ಹೇಳಿ ಒಂದು ಸಿರೀಸ್ ಬರ್ತೈತಿ, ಇಲ್ಲ ಅಂತಂದ್ರೆ VBNM ಲಾಸ್ಟ್ ರೋ ಒಳಗ ಐತಿ, ಎಂಟರ್ ಹಾಕ್ಲಿಕ್ಕೆ ಈಸಿ ಆಗಿ ಬಾಜುಕ್ಕೆ ಎಂಟರ್ ಬಟನ್ ಐತಿ, ಜಸ್ಟ್ ಅದನ್ನೇ ಪಾಸ್ವರ್ಡ್ ಅಂತ ಹೇಳಿ ಸೆಟ್ ಮಾಡ್ಬೋದು. ಸೊ ಕೀಬೋರ್ಡ್ ಒಳಗ ಯಾವ ಅಲ್ಫಾಬೆಟ್ಸ್ ಕಂಟಿನ್ಯೂಸ್ ಆಗಿ ಬರ್ತಾವ, ಮತ್ತೆ ಅಲ್ಲಿ ಇಲ್ಲಿ ಎಲ್ಲಿ ಹುಡುಕೊಂಡ್ಕೊಂಡ್ರು ಕಂಟಿನ್ಯೂಸ್ ಲೈನ್ ಒಳಗೇನೆ ಬರ್ತಾವ ಹೆಂಗಿದ್ರು ಅದನ್ನೇ ಸೆಟ್ ಮಾಡ್ಬಿಡೋ ಪಾಸ್ವರ್ಡ್ ಅಂತ ಹೇಳಿ ಸೆಟ್ ಮಾಡ್ತಾರೆ. ಸೊ ಅಂತ ಪಾಸ್ವರ್ಡ್ಸ್ ಅನ್ನ ಕೂಡ ಈಸಿಯಾಗಿ ಗೆಸ್ ಮಾಡಬಹುದು. ದೆನ್ ನೆಕ್ಸ್ಟ್ ಯೂಸರ್ಸ್ ನೇಮ್ ಆರ್ ಲಾಗಿನ್ ನೇಮ್. ಲಾಗಿನ್ ನೇಮ್ ಏನ್ ಕೊಟ್ಟಿರ್ತೀವಿ ಅದನ್ನೇ ಪಾಸ್ವರ್ಡ್ ಅಂತ ಕೊಟ್ಟಿರ್ತಾರೆ. ವಾಟ್ ಎವರ್ ಈಸ್ ಗಿವನ್ ಆಸ್ ಅ ಲಾಗಿನ್ ನೇಮ್, ಸೇಮ್ ನೇಮ್ ವಿಲ್ ಬಿ ಪ್ರೊವೈಡೆಡ್ ಆಸ್ ದ ಪಾಸ್ವರ್ಡ್.
ಮ್ಯಾಲು ಅದೇ ಹೆಸರು ಕೆಳಗು ಅದೇ ಹೆಸರು ಎರಡೆರಡು ಸರಿ ಮತ್ತೆ ಬೇರೆ ಬೇರೆದೇ ಅದು ಕಾಪಿ ಪೇಸ್ಟ್ ಮಾಡಿಬಿಡ್ಬೋದು ಆಲ್ಸಿಗಳು ನಿಮ್ಮಂಥವ್ರು ಏನು ಮಾಡ್ತಾರೆ ಅಂಥದ್ದನ್ನೇ ಮಾಡ್ತಾರೆ ಮ್ಯಾಲೆ ಏನು ಕೊಟ್ಟಿರ್ತಾರೆ ಕೆಳಗು ಅದನ್ನೇ ಕೊಟ್ಬಿಡೋದು ರೈಟ್ ಮತ್ತೆ ಹುಡುಕಿ ನೆನ್ಪಿಟ್ಕೊಂಡು ಯಾಕೆ ಹೈರಾಣ ಆಗೋದು ಹೆಂಗಿದ್ರು ನನ್ನ ಹೆಸರೇ ಯೂಸರ್ ನೇಮ್ ಐತಿ ನನ್ನ ಹೆಸರನ್ನ ಏನು ಮಾಡೋಣ ಪಾಸ್ವರ್ಡಿಗೂ ಕೊಟ್ಬಿಡೋಣ ದಟ್ ಈಸ್ ದ ನೇಮ್ ಆಫ್ ದ ಯೂಸರ್ಸ್ ನೇಮ್ ಆರ್ ಲಾಗಿನ್ ನೇಮ್ ಸೇಮ್ ವಿಲ್ ಬಿ ಪ್ರೊವೈಡೆಡ್ ಆಸ್ ಪಾಸ್ವರ್ಡ್ ದ ಅದರ್ ಈಸಿಲಿ ಗೆಸೇಬಲ್ ವರ್ಕ್ ಈಸ್ ನೇಮ್ ಆಫ್ ಯೂಸರ್ಸ್ ಫ್ರೆಂಡ್ ರಿಲೇಟಿವ್ ಆರ್ ಫ್ರೆಂಡ್ ನಿಮ್ಮ ಫ್ರೆಂಡ್ ಹೆಸರು ನಿಮ್ಮ ರಿಲೇಟಿವ್ಸ್ ಕ್ಲೋಸ್ ರಿಲೇಟಿವ್ಸ್ ಯಾರಿರ್ತಾರೆ ಅವ್ರ ಹೆಸರು ಇಲ್ಲ ನಿಮ್ಮ ಮನೆಯಾಗ ಏನ್ರೆ ನಾಯಿ ಬೆಕ್ಕ ಸಾಕಿದ್ರಿ ಅಂತಂದ್ರೆ ಅದರ ಹೆಸರು ಇಟ್ಟಿರ್ತಾರೆ ರೈಟ್ ಸೊ ಆ ರೀತಿ ಪೆಟ್ ನೇಮ್ಸ್ ಆರ್ ಯುವರ್ ನಿಕ್ ನೇಮ್ಸ್ ಪೆಟ್ ನೇಮ್ಸ್ ನಿಕ್ ನೇಮ್ಸ್ ರಿಲೇಟಿವ್ಸ್ ನೇಮ್ಸ್ ಫ್ರೆಂಡ್ಸ್ ಕ್ಲೋಸ್ ಫ್ರೆಂಡ್ಸ್ ನೇಮ್ಸ್ ಸೊ ಈ ರೀತಿಯಾಗಿ ಪಾಸ್ವರ್ಡ್ಸ್ ಅನ್ನ ಇಟ್ಟಿರ್ತಾರೆ ಇದನ್ನ ಈಸಿಯಾಗಿ ಗೆಸ್ ಮಾಡಬಹುದು ಅಂಡ್ ನೆಕ್ಸ್ಟ್ ಯೂಸರ್ಸ್ ಬರ್ತ್ ಪ್ಲೇಸ್ ಆರ್ ಡೇಟ್ ಆಫ್ ಬರ್ತ್ ಆರ್ ರಿಲೇಟಿವ್ಸ್ ಆರ್ ಫ್ರೆಂಡ್ಸ್ ನಂದು ಹುಟ್ಟಿದ ಜಾಗ ಇಲ್ಲ ನಂದು ಹುಟ್ಟಿದ ದಿನ ಡೇಟ್ ಆಫ್ ಬರ್ತ್ ಬರ್ತ್ ಪ್ಲೇಸ್ ನಂದಿರ್ಲಿಲ್ಲ ಅಂತಂದ್ರೆ ನನ್ನ ಫ್ರೆಂಡ್ ಅಂದು ಇಲ್ಲ ನನ್ನ ರಿಲೇಟಿವ್ದು ಯಾವ್ದಾದ್ರು ನಮಗ್ ನೆನಪಿರುವಂತವ್ರು ಹೂಸ್ ವಿ ರಿಮೆಂಬರ್ ವೆರಿ ಈಸಿಲಿ ನನ್ನ ಕ್ಲೋಸ್ ಫ್ರೆಂಡ್ ಡೇಟ್ ಆಫ್ ಬರ್ತ್ ನಂಗೆ ಗೊತ್ತದ ಅಂತಂದ್ರೆ ಅದನ್ನೇ ಪಾಸ್ವರ್ಡ್ ಸೆಟ್ ಮಾಡೋದು ಇಲ್ಲ ಯಾರೋ ಕಸಿನ್ನು ಆರ್ ಯುವರ್ ಬ್ರದರ್ ಅಂಡ್ ಸಿಸ್ಟರ್ ಇಲ್ಲ ಯರ್ ಫಾದರ್ ಮದರ್ ಯಾರ್ದು ನಿಮಗೆ ಅಗ್ದಿ ಈಸಿಯಾಗಿ ನೆನ್ಪಿರ್ತೈತಿ ಹೂ ಇಸ್ ವೆರಿ ಕ್ಲೋಸ್ ಟು ಯು ಅಂಥವ್ರದ್ದು ಡೇಟ್ ಆಫ್ ಬರ್ತ್ ಅನ್ನ ಇಲ್ಲ ನಿಮ್ದೇ ಡೇಟ್ ಆಫ್ ಬರ್ತ್ ಬೇರೆದವ್ರದ್ದು ಯಾಕೆ ನನ್ನ ನೆನ್ಪಿರ್ತೈತಿ ಅಂತೇಳಿ ಅದನ್ನು ಕೂಡ ಏನ್ ಮಾಡಿರ್ತಾರೆ ಪಾಸ್ವರ್ಡ್ ಆಗಿ ಸೆಟ್ ಮಾಡಿರ್ತಾರೆ ಸೊ ಸಚ್ ಟೈಪ್ ಆಫ್ ಆ ರೀತಿಯಾದಂತ ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ತಾರೆ ಅನದರ್ ಈಸಿಲಿ ಗೆಸ್ಸೆಬಲ್ ಪಾಸ್ವರ್ಡ್ ಈಸ್ ಯೂಸರ್ಸ್ ವೆಹಿಕಲ್ ನಂಬರ್ ಆಫೀಸ್ ನಂಬರ್ ರೆಸಿಡೆನ್ಸ್ ನಂಬರ್ ಆರ್ ಮೊಬೈಲ್ ನಂಬರ್ ನಿಮ್ ಬೈಕ್ ನಂಬರ್ಸ್ ಮೊಬೈಲ್ ನಂಬರ್ ಇಲ್ಲ ಮನೆಯೊಳಗೆ ಇರುವಂತ ಲ್ಯಾಂಡ್ ಲೈನ್ ನಂಬರ್ಸ್ ಇವತ್ತೂ ಎಲ್ಲ ಏನ್ ಮಾಡ್ತಾರ ಈಸಿಯಾಗಿ ಗೆಸ್ ಮಾಡಬಹುದು ಅಂದ್ರೂ ಅಂತ ಪಾಸ್ವರ್ಡ್ ಆಗಿ ಸೆಟ್ ಮಾಡ್ತೀನಿ ಆರ್ ಸಮ್ ಸೆಲೆಬ್ರಿಟಿ ಸೆಲೆಬ್ರಿಟಿ ನಮ್ ಹೆಸರು ಇಲ್ಲ ಅವ್ರ ಡೇಟ್ ಆಫ್ ಬರ್ತ್ ಅಂತ ಕೂಡ ಇಟ್ಟಾರ An attacker can also create a script file which will be executed to try each password in a list. Now, on the script nu baribohudu attacker. Aa script de kelsa yenu? Ee nava list maadirtanla, aa list olaginu prati sare neeve enter maadkondu kodbekante illa. You just make a list and then write a script which will execute the passwords one by one. ನೀವೇನ್ ಲಿಸ್ಟ್ ಮಾಡಿ ಒಂದು ಪಾಸ್ವರ್ಡ್ ಅನ್ನ ಕೊಟ್ಟಿರ್ತಿಲ್ಲ ಆ ಲಿಸ್ಟ್ ಒಳಗಿನ ಎಲ್ಲಾದ್ರೂ ಒಂದಾದ್ಮೇಲೆ ಒಂದ್ರಂತೆ ಅಂಟಿಲ್ ದ ಪಾಸ್ವರ್ಡ್ ಇಸ್ ಕ್ರಾಕ್ಟ್ ದ ಸೇಮ್ ಆಪರೇಷನ್ ಇಸ್ ರಿಪೀಟೆಡ್ ಬೈ ದಟ್ ಪರ್ಟಿಕ್ಯುಲರ್ ಸ್ಕ್ರಿಪ್ಟ್ ಮ್ಯಾನ್ಯುವಲಿ ನೀನೇ ಕುಂತು ಪ್ರತಿಯೊಂದು ಪಾಸ್ವರ್ಡ್ ಅನ್ನ ಎಂಟರ್ ಮಾಡೋ ಬದಲಿಗೆ ಯು ಕ್ಯಾನ್ ಜಸ್ಟ್ ರೈಟ್ ಅ ಸ್ಕ್ರಿಪ್ಟ್ ಯು ಕ್ಯಾನ್ ಜಸ್ಟ್ ರೈಟ್ ಅ ಪ್ರೋಗ್ರಾಮ್ ವಿಚ್ ವಿಲ್ ಎಂಟರ್ ಒನ್ ಆಫ್ಟರ್ ದ ಅದರ್ ಈಚ್ ಪಾಸ್ವರ್ಡ್ ದಟ್ ಈಸ್ ಪ್ರೆಸೆಂಟ್ ಒಂದು ಲೂಪ್ ಹಾಕಿ ಪಾಸ್ವರ್ಡ್ ಅನ್ನ ಲಿಸ್ಟ್ ಕೊಟ್ರಿ ಅಂತಂದ್ರೆ ಎಲ್ಲಾ ಪಾಸ್ವರ್ಡ್ ಅನ್ನ ಒಂದಾದ್ಮೇಲೆ ಬಂದ್ರಂತೆ ಎಲ್ಲಿ ತನಕ ಲಿಸ್ಟ್ ಖಾಲಿ ಆಗಂಗಿಲ್ಲ ಅಲ್ಲಿ ತನಕ ಇಲ್ಲ ಅಂತಂದ್ರೆ ನಿಮ್ಮ ಅಕೌಂಟ್ ಓಪನ್ ಆಗಂಗಿಲ್ಲ ಅಂದ್ರೆ ಪಾಸ್ವರ್ಡ್ ಕ್ರ್ಯಾಕ್ ಆಗಂಗಿಲ್ಲ ಅಲ್ಲಿ ತನಕ ಏನ್ ಮಾಡ್ತೈತಿ ಒಂದೊಂದಾಗಿ ಪಾಸ್ವರ್ಡ್ಸ್ ಅನ್ನ ಎಂಟರ್ ಮಾಡ್ಕೊಂತ ಇರ್ತೈತಿ ಪಾಸ್ವರ್ಡ್ಸ್ ಆರ್ ಸ್ಟೋರ್ಡ್ ಇನ್ ದ ಡೇಟಾ ಬೇಸ್ ಅಂಡ್ ಪಾಸ್ವರ್ಡ್ ವೆರಿಫಿಕೇಶನ್ ಪ್ರೊಸೆಸ್ ಇಸ್ ಎಸ್ಟಾಬ್ಲಿಷ್ಡ್ ಇನ್ ಟು ದ ಸಿಸ್ಟಮ್ ವೆನ್ ಎ ಯೂಸರ್ ಅಟೆಂಪ್ಟ್ಸ್ ಟು ಲಾಗಿನ್ ಆರ್ ಆಕ್ಸೆಸ್ ಅ ರೆಸ್ಟ್ರಿಕ್ಟೆಡ್ ಸೋರ್ಸ್ ಇಲ್ಲಿ ಹೆಂಗಾಗುತ್ತೆ ಪ್ರೊಸೀಜರ್ ಅಂತಂದ್ರೆ ನೀವು ಯಾವಾಗ ಯಾವ್ದಾದ್ರು ಅಕೌಂಟ್ ಅನ್ನ ಓಪನ್ ಮಾಡ್ಬೇಕು ಅಥವಾ ಯಾವ್ದಾದ್ರು ಪರ್ಟಿಕ್ಯುಲರ್ ಡೇಟಾನ ಆಕ್ಸೆಸ್ ಮಾಡ್ಬೇಕು ಅಲ್ಲಿ ಪಾಸ್ವರ್ಡ್ ಸೆಟ್ ಮಾಡಿದ್ರಿ ಅಂದ್ರೆ ನೀವು ಪಾಸ್ವರ್ಡ್ ಎಂಟರ್ ಮಾಡಿದ ತಕ್ಷಣ ಏನಾಗುತ್ತೆ ಈ ಪಾಸ್ವರ್ಡ್ ವಾಟ್ ಎವರ್ ಇಸ್ ಸ್ಟೋರ್ಡ್ ಇನ್ ದ ಡೇಟಾ ಬೇಸ್ ನಿಮ್ ಪ್ರೊಫೈಲ್ ಕ್ರಿಯೇಟೆಡ್ ಇರ್ತೈತಿ ಅಲ್ಲಿ ಯೂಸರ್ ನೇಮು ಪಾಸ್ವರ್ಡ್ ಅಂತ ಹೇಳಿರ್ತಾವ್ ಸೊ ವೆನ್ ಎವರ್ ಯು ಎಂಟರ್ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್ ಡೇಟಾ ಬೇಸ್ ಒಳಗಿರುವಂತವು ನೀವು ಎಂಟರ್ ಮಾಡಿದ್ದನ್ನ ಮ್ಯಾಚ್ ಮಾಡ್ತಾರ ದ ಬೋತ್ ವಿಲ್ ಬಿ ಮ್ಯಾಚ್ ಇಫ್ ದ ಮ್ಯಾಚ್ ಇಸ್ ಸಕ್ಸಸ್ಫುಲ್ ಮ್ಯಾಚ್ ಸೇಮ್ ಇದ್ದು ಎರಡು ಸೇಮ್ ಇದ್ದು ಅಂತಂದ್ರೆ ಅಕೌಂಟ್ ಓಪನ್ ಆಗ್ತೈತಿ ಇಲ್ಲ ಅಂತಂದ್ರೆ ಅಕೌಂಟ್ ಓಪನ್ ಆಗಂಗಿಲ್ಲ ಟು ಎನ್ಶೂರ್ ಕಾನ್ಫಿಡೆನ್ಶಿಯಾಲಿಟಿ ಆಫ್ ಪಾಸ್ವರ್ಡ್ಸ್ ದ ಪಾಸ್ವರ್ಡ್ ವೆರಿಫಿಕೇಶನ್ ಡೇಟಾ ಈಸ್
usually not stored in clear text format. ಯಾರಾದರೂ ಡೇಟಾಬೇಸ್ ಅನ್ನ ಹ್ಯಾಕ್ ಮಾಡಿ ಪಾಸ್ವರ್ಡ್ ಅನ್ನ ಆಪ್ಟೇನ್ ಮಾಡ್ಕೊಳ್ಳಕ್ಕೆ ಟ್ರೈ ಮಾಡಬಹುದು ಅನ್ನೋ ರೀಸನ್ಸ್ ಇಂದ ಬಿಕಾಸ್ ಆಫ್ ಸೆಕ್ಯೂರಿಟಿ ರೀಸನ್ಸ್ ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ಸ್ ಅನ್ನ ಏನು ಡೇಟಾಬೇಸ್ ನಾಗ ಸ್ಟೋರ್ ಮಾಡಿರ್ತಾರಲ್ಲ ದೇ ಆರ್ ನಾಟ್ ಗೋಯಿಂಗ್ ಟು ಸ್ಟೋರ್ ದೆಮ್ ಆಸ್ ಅ ಕ್ಲಿಯರ್ ಟೆಕ್ಸ್ಟ್ ಈ ಸದ್ ನಾನು ಯೂಸರ್ ನೇಮ್ ಶಿಲ್ಪ ಪಾಸ್ವರ್ಡ್ ಅನ್ನ ಒಂದು ಏನನ್ನ ಸೆಟ್ ಮಾಡಿದ್ದೆ ಡೇಟಾಬೇಸ್ ಒಳಗ ಅವು ಅದೇ ರೀತಿಯಾಗಿ ಇರಂಗಿಲ್ಲ ದೇ ವಿಲ್ ಬಿ ಕನ್ವರ್ಟೆಡ್ ನಿಮ್ದೆ ಕ್ರಿಪ್ಟೋಗ್ರಫಿ ಬರ್ತೈತಿಲ್ಲ ಅದನ್ನ ಯೂಸ್ ಮಾಡಿ ವಾಟ್ ದೇ ವಿಲ್ ಡೂ ಈಸ್ ದೇ ಆರ್ ಗೋಯಿಂಗ್ ಟು ಕನ್ವರ್ಟ್ ಇಟ್ ಇನ್ ಟು ಸಮ್ ಅದರ್ ಫಾರ್ಮ್ಯಾಟ್ ಇಫ್ ಯು ರಿಮೆಂಬರ್ ಹ್ಯಾಶ್ ಫಂಕ್ಷನ್ ಹೇಳಿದ್ದೆ ನಾನು ಸೈಬರ್ ಇದ್ರೊಳಗೆ ಕಂಪ್ಯೂಟರ್ ನೆಟ್ವರ್ಕ್ ಲಾಸ್ಟ್ ಯೂನಿಟ್ ಸೆಕ್ಯೂರಿಟಿ ಒಳಗೆ ಹ್ಯಾಶ್ ಫಂಕ್ಷನ್ ವೇರ್ ಯು ಆರ್ ಗೋಯಿಂಗ್ ಟು ಯೂಸ್ ಅ ಮೆಸೇಜ್ ಡೈಜೆಸ್ಟ್ ಕ್ರಿಯೇಷನ್ ಫಾರ್ ಅ ಸೆಕ್ಯೂರಿಟಿ ಪರ್ಪಸ್ ಸೆಕ್ಯೂರಿಟಿ ಪರ್ಪಸ್ ಸಲುವಾಗಿ ನಿಮ್ಮ ಕೀ ಮೇಲೆ ಏನ್ ಮಾಡ್ತಾರೆ ಹ್ಯಾಶ್ ಫಂಕ್ಷನ್ ಪರ್ಫಾರ್ಮ್ ಮಾಡಿ ಅದನ್ನ ಯೂಸ್ ಮಾಡಿ ಮೆಸೇಜ್ ಡೈಜೆಸ್ಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ ಮೆಸೇಜ್ ಅಲಾಂಗ್ ವಿತ್ ಮೆಸೇಜ್ ಡೈಜೆಸ್ಟ್ ವಿಲ್ ಬಿ ಟ್ರಾನ್ಸ್ಮಿಟೆಡ್ ರಿಸೀವರ್ ಸೈಡ್ ಮತ್ತು ಹೊಳಿ ಮೆಸೇಜ್ ಡೈಜೆಸ್ಟ್ ಅನ್ನ ರೀಕ್ರಿಯೇಟ್ ಮಾಡ್ಕೊಂತಾರ ಸೇಮ್ ಮೆಸೇಜ್ ಡೈಜೆಸ್ಟ್ ರೀಕ್ರಿಯೇಟ್ ಆಯ್ತು ಅಂತಂದ್ರೆ ಅದರ ಅರ್ಥ ಮೆಸೇಜ್ ಏನು ಆಲ್ಟರ್ ಆಗಿಲ್ಲ ಇಲ್ಲ ಆಗಿಲ್ಲ ಅಂತಂದ್ರೆ ಮೆಸೇಜ್ ಆಲ್ಟರ್ ಆಗೈತಿ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಮೆಸೇಜ್ ವಿಲ್ ಬಿ ರಿಜೆಕ್ಟೆಡ್ ಸೊ ಸೇಮ್ ಹ್ಯಾಶ್ ಫಂಕ್ಷನ್ ಆರ್ ಕ್ರಿಪ್ಟೋಗ್ರಾಫಿಕ್ ಸೈಫರ್ ಟೆಕ್ಸ್ಟ್ ಕನ್ವರ್ಷನ್ಸ್ ಪ್ಲೇನ್ ಟೆಕ್ಸ್ಟ್ ಅನ್ನ ಸೈಫರ್ ಟೆಕ್ಸ್ಟ್ ಗೆ ಕನ್ವರ್ಟ್ ಮಾಡಿ ಯಾವ್ದಾದ್ರು ಒಂದು ಟೆಕ್ನಿಕ್ ಅನ್ನ ಯೂಸ್ ಮಾಡಿ ಡೇಟಾ ಎನ್ಕ್ರಿಪ್ಷನ್ ಸ್ಟ್ಯಾಂಡರ್ಡ್ ಟೆಕ್ನಿಕ್ ಯೂಸ್ ಮಾಡಿ ಇಲ್ಲ ಅಂತಂದ್ರೆ ಆರ್ ಎಸ್ ಎ ಅಲ್ಗೋರಿದಮ್ ಯೂಸ್ ಮಾಡಿ ಅಂಡ್ ಮೋಸ್ಟ್ ಕಾಮನ್ ಮೆಥಡ್ ಈಸ್ ಒನ್ ವೇ ಹ್ಯಾಶ್ ಫಂಕ್ಷನ್ ಅನ್ನ ಯೂಸ್ ಮಾಡ್ತಾರೆ ಒನ್ ವೇ ಹ್ಯಾಶ್ ಫಂಕ್ಷನ್ ಅಂದ್ರೆ ಒಂದೇ ಸರಿ ಹ್ಯಾಶಿಂಗ್ ಆಗುತ್ತೆ ಹ್ಯಾಶ್ ಫಂಕ್ಷನ್ ವಿಲ್ ಬಿ ಯೂಸ್ಡ್ ಓನ್ಲಿ ಒನ್ಸ್ ಅದನ್ನೇ ನೀವು ರಿಪೀಟೆಡ್ ಆಗಿ ಎರಡೆರಡು ಮೂರ್ ಮೂರ್ ಸರಿ ಯೂಸ್ ಮಾಡ್ಲಿಕ್ಕೆ ಬರ್ತಿದ್ದೀವಿ ಡಬಲ್ ಪ್ರೊಟೆಕ್ಷನ್ ಸಲುವಾಗಿ ಬಟ್ ಇಲ್ಲಿ ಒನ್ ವೇ ಹ್ಯಾಶಿಂಗ್ ಫಂಕ್ಷನ್ ಅಂದ್ರೆ ಒನ್ಸ್ ಯು ಕ್ರಿಯೇಟ್ ಇಟ್ ಕೆನಾಟ್ ಬಿ ರೀಕವರ್ಡ್ ಇಟ್ ಕೆನಾಟ್ ಬಿ ರೀಕವರ್ಡ್ ಇನ್ ದ ಸೆನ್ಸ್ ನೀವು ಯಾವುದೇ ಕೀನ ಯೂಸ್ ಮಾಡಿದ್ರು ಅದೇ ರೀತಿಯಾದಂತ ಸೇಮ್ ಡೂಪ್ಲಿಕೇಟ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಬರಂಗಿಲ್ಲ ಆ ರೀತಿಯಾದಂತ ಒನ್ ವೇ ಹ್ಯಾಶ್ ಫಂಕ್ಷನ್ ಅನ್ನ ಯೂಸ್ ಮಾಡಿ ನಿಮ್ಮ ಪಾಸ್ವರ್ಡ್ಸ್ ಯೂಸರ್ ನೇಮ್ಸ್ ಅನ್ನ ಏನ್ ಮಾಡಿರ್ತಾರೆ ನಾರ್ಮಲ್ ಟೆಕ್ಸ್ಟ್ ಇಂದ ಸೈಫರ್ ಟೆಕ್ಸ್ಟ್ ಗೆ ಕ್ರಿಯೇಟ್ ಮಾಡಿ ಇಟ್ಟಿರ್ತಾರೆ ಅಂಡ್ ದೆನ್ ಇಟ್ ವಿಲ್ ಬಿ ಕನ್ವರ್ಟೆಡ್ ಬ್ಯಾಕ್ ಟು ನಾರ್ಮಲ್ ಟೆಕ್ಸ್ಟ್ ಅಂಡ್ ದೆನ್ ಕಂಪೇರ್ ಇಫ್ ದೇ ಬೋತ್ ಮ್ಯಾಚ್ ಪರ್ಮಿಷನ್ ವಿಲ್ ಬಿ ಗಿವನ್ ಅದರ್ವೈಸ್ ಪರ್ಮಿಷನ್ ವಿಲ್ ನಾಟ್ ಬಿ ಗಿವನ್ ಫಾರ್ ಎಕ್ಸಾಂಪಲ್ ಒನ್ ವೇ ಹ್ಯಾಶ್ ಫಂಕ್ಷನ್ ಎದಕ್ಕೆ ಯೂಸ್ ಮಾಡ್ತೀವಿ ನಾವು ಸೆಕ್ಯೂರಿಟಿ ಸಲುವಾಗಿ ಇಟ್ ಕಮ್ಸ್ ಇನ್ ದ ಕ್ರಿಪ್ಟೋಗ್ರಫಿ ಈಗ ಆಲ್ರೆಡಿ ಕಲ್ತೀವಿ ನೀವು ಅದಕ್ಕೆ ನಾನು ಅದನ್ನ ಡೀಟೇಲ್ ಆಗಿ ಹೇಳಿಕತ್ತಿಲ್ಲ ಒನ್ ವೇ ಹ್ಯಾಶ್ ಫಂಕ್ಷನ್ ವೇರ್ ಯು ಆರ್ ಗೋಯಿಂಗ್ ಟು ಯೂಸ್ ಅ ಕೀ ಫಾರ್ ಹ್ಯಾಶಿಂಗ್ ಫಂಕ್ಷನ್ ಒಂದ್ ಬರ್ತೈತಿ ಕೀ ಒಂದ್ ಬರ್ತೈತಿ ಎರಡು ಹೆಲ್ಪ್ ಇಂದ ನಾವೇನ್ ಮಾಡ್ತೀವಿ ನಮ್ಮ ಪ್ಲೇನ್ ಟೆಕ್ಸ್ಟ್ ನ ಸೈಫರ್ ಟೆಕ್ಸ್ಟ್ ಗೆ ಕನ್ವರ್ಟ್ ಮಾಡಿ ಸ್ಟೋರ್ ಮಾಡಿರ್ತಾರೆ ಯಾವಾಗ ನೀವು ಕಂಪ್ಯಾರಿಸನ್ ಮಾಡ್ಬೇಕಾಗಿರ್ತೈತಿ ಅವಾಗ ಮತ್ತೆ ಹೊಳಿ ವಾಪಸ್ ಏನ್ ಮಾಡ್ತೀವಿ ಅದೇ ಕೀ ಅದೇ ಫಂಕ್ಷನ್ ಅನ್ನ ಯೂಸ್ ಮಾಡಿ ಸೈಫರ್ ಟೆಕ್ಸ್ಟ್ ವಿಲ್ ಬಿ ಕನ್ವರ್ಟೆಡ್ ಬ್ಯಾಕ್ ಟು ಪ್ಲೇನ್ ಟೆಕ್ಸ್ಟ್ ಅಂಡ್ ವಾಟ್ ಎವರ್ ದ ಯೂಸರ್ ಹ್ಯಾಸ್ ಎಂಟರ್ಡ್ ದಟ್ ವಿಲ್ ಬಿ ಕಂಪೇರ್ಡ್ ವಿತ್ ದಟ್ ಪ್ಲೇನ್ ಟೆಕ್ಸ್ಟ್ ಇಫ್ ಬೋತ್ ಆರ್ ಸೇಮ್ then user is permitted to access otherwise user is not given the permission for accessing is applied to the password possibly in combination with other data and resulting value is stored when a user attempts to log in to the system by entering the password the same function is applied to the entered value and the result is compared na yen helidichutanta ade procedure na follow martara ಈ ಪ್ರೊಸೀಜರ್ ಗೆ ನಾವೇನಂತ ಕರಿತೀವಿ ಅಥೆಂಟಿಕೇಶನ್ ಇಟ್ ಈಸ್ ಕಾಲ್ಡ್ ಆಸ್ ಅಥೆಂಟಿಕೇಶನ್ ದಟ್ ಈಸ್ ಮೇಕಿಂಗ್ ಶ್ಯೂರ್ ದಟ್ ಹೂ ಯು ಆರ್ ಕ್ಲೇಮಿಂಗ್ ಟು ಬಿ ಆರ್ ದ ಸೇಮ್ ಪರ್ಸನ್ ನಾ ಯಾರು ಅಂತ ನಾ ಹೇಳಿಕತ್ತೀನಿ ಅವ ನಾನೇ ಅದೇನೋ ಹೌದೋ ಅಲ್ಲೋ ಅನ್ನೋ ಕನ್ಫರ್ಮೇಶನ್ ಅಥೆಂಟಿಕೇಶನ್ ಅಂದ್ರೆ ಏನು ಪ್ರೂವಿಂಗ್ ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಳ್ಳೋದು ನಾನೇ ಅದೀನಿ ನನ್ನ ಐಡೆಂಟಿಟಿನ ನಾನು ಪ್ರೂವ್ ಮಾಡ್ಕೊಳ್ಳೋ ಪ್ರೊಸೀಜರ್ ಏನಂತ ಕರೀತಾರೆ ಅಥೆಂಟಿಕೇಶನ್ ಅಂತ ಕರೀತಾರೆ ಇಲ್ಲಿ ನಾ ಹೆಂಗ್ ಪ್ರೂವ್ ಮಾಡ್ಕೊಳಕತ್ತೀನಿ ನನ್ನ ಐಡೆಂಟಿಟಿನ ನಾ ಮೊದಲಿಗೆ ಏನ್ ಎಂಟರ್ ಮಾಡಿದ್ದೆ ನನ್ನ ಪ್ರೊಫೈಲ್ ಕ್ರಿಯೇಟ್ ಮಾಡೋ ಹೊತ್ತಾಗ ಆ ಪಾಸ್ವರ್ಡ್ ಯೂಸರ್ ನೇಮು ಈಗ ನಾ ಏನ್ ಎಂಟರ್ ಮಾಡಿದ್ನಿ ಲಾಗಿನ್ ಆಗ್ಲಿಕ್ಕೆ ಅದು ಎರಡು ಸೇಮ್ ಅದಾವ ಅಂದ್ರೆ ನಾನೇ ಅವನು ಯಾಕಂದ್ರೆ ನನ್ಗೆ ಒಬ್ಬನಿಗೆ ಗೊತ್ತಿರ್ತೈತಿ ನಾ ಮೊದಲಿಗೆ ಏನ್ ಎಂಟರ್ ಮಾಡಿದ್ದೆ ಪಾಸ್ವರ್ಡ್ ಅನ್ನೋದು ಸೊ ಈ ರೀತಿಯಾಗಿ ಮ್ಯಾಚ್ ಮಾಡಿ ಅವನನ್ನ ಅಥೆಂಟಿಕೇಟ್ ಮಾಡ್ತಾರೆ ಓಕೆ ಈಸ್ ಅ ವ್ಯಾಲಿಡ್ ಯೂಸರ್ ಅಥರೈಸೇಷನ್ ಗೆ ಅಥೆಂಟಿಕೇಶನ್ ಗೆ ಡಿಫ್ರೆನ್ಸ್ ಅದ ಯಾವಾಗ್ಲೂ ನೆನ್ಪಿಟ್ಕೋರಿ ಅಥರೈಸೇಷನ್ ಇನ್ ದ ಸೆನ್ಸ್ ನಿಮ್ಗೆ ಏನೇನ್ ಅದ ಏನ್ ಆಕ್ಸೆಸ್ ಮಾಡ್ಕೊಳ್ಳಿಕ್ ಪರ್ಮಿಷನ್ ಅದ ಯಾವ್ದಕ್ಕಿಲ್ಲ ಅನ್ನೋದು ಅಥರೈಸೇಷನ್ ಒಳಗ್ ಬರ್ತೈತಿ ವೆರಾಸ್ ಅಥೆಂಟಿಕೇಶನ್ ಈಸ್ ಪ್ರೂವಿಂಗ್ ಯುವರ್ ಸೆಲ್ಫ್ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಳೋ ಪ್ರೊಸೀಜರ್ ಗೆ ಅಥೆಂಟಿಕೇಶನ್ ಅಂತ ಹೇಳಿ ಕರೀತಾರೆ ಹಿಯರ್ ಅಥೆಂಟಿಕೇಶನ್ ವಿಲ್ ಬಿ ಡನ್
ಆಮೇಲೆ ನೀವು ಡೇಟಾ ಆಕ್ಸೆಸ್ ಮಾಡ್ಕೊಳ್ಳಿಕ್ಕೆ ಹೋದಾಗ ಅಲ್ಲಿ ಅಥರೈಸೇಷನ್ ಬರ್ತೈತಿ, ನಿನಗೆ ಎಷ್ಟು ಡೇಟಾನ ಆಕ್ಸೆಸ್ ಮಾಡ್ಲಿಕ್ಕೆ ಪರ್ಮಿಷನ್ ಐತಿ, ಯಾವುದಕ್ಕ ಇಲ್ಲ ಅಂತ. ದಟ್ ಈಸ್ ಅಥರೈಸೇಷನ್. Even though these functions create hashed passwords, which may be cryptographically secure, an attacker attempts to get possession of a hashed password, which will help to provide a quick way to test. Password by applying one-way hash function to each guess and comparing the result to the verification code. ನೀವಿಷ್ಟೆಲ್ಲ ಸೆಕ್ಯೂರಿಟಿ ಪ್ರೊವೈಡ್ ಮಾಡಿದ್ರು ಕೂಡ ವಾಟ್ ಹಿ ಮೇ ಟ್ರೈ ಇಸ್ ಹಿ ವಿಲ್ ಮೇಕ್ ಅ ಲಿಸ್ಟ್ ಆಫ್ ಪಾಸ್ವರ್ಡ್ಸ್, ಆಮೇಲೆ ಅದ್ರ ಮೇಲೆ ಬೇರೆ ಬೇರೆ ಹ್ಯಾಶ್ ಫಂಕ್ಷನ್ಸ್ ನ ಕೀನು ಕೂಡ ಗೆಸ್ ಮಾಡಿ ಏನ್ ಮಾಡ್ತಾನೆ ಹ್ಯಾಶ್ ಫಂಕ್ಷನ್ಸ್ ನ ಯೂಸ್ ಮಾಡ್ಕೊಂತಾನೆ. ಬಟ್ ಇಟ್ ಡಸ್ ನಾಟ್ ರಿಸಲ್ಟ್ ಇನ್ ಅ ಸಕ್ಸಸ್, ಅದು ಸಕ್ಸಸ್ಫುಲ್ ಆಗಂಗಿಲ್ಲ. ಸೊ ಫಾರ್ ದಟ್ ವಾಟ್ ಹಿ ಮೇ ಯೂಸ್ ಈಸ್ ಹಿ ಮೇ ಗೋ ಫಾರ್ ಸಮ್ ಆಫ್ ದ ಪಾಸ್ವರ್ಡ್ ಕ್ರ್ಯಾಕಿಂಗ್ ಟೂಲ್ಸ್. ಅದ್ರ ಸಲುವಾಗಿ ಫೈನಲಿ ಏನ್ ಮಾಡ್ತಾನವ ಅಂತಂದ್ರೆ ಏನು ಗೆಸ್ ವರ್ಕ್ ವರ್ಕ್ ಆಗ್ಲಿಲ್ಲ ಅಂತಂದ್ರೆ ಯು ಮೇ ಅಟೆಂಪ್ಟ್ ಫಾರ್ ಯೂಸಿಂಗ್ ದ ಪಾಸ್ವರ್ಡ್ ಕ್ರ್ಯಾಕಿಂಗ್ ಟೂಲ್ಸ್. ದೇರ್ ಆರ್ ರೆಡಿಮೇಡ್ ಅವೈಲೇಬಲ್ ಟೂಲ್ಸ್ ವಿಚ್ ವಿಲ್ ಕ್ರ್ಯಾಕ್ ದ ಪಾಸ್ವರ್ಡ್. ನೀವು ಯೂಸರ್ ನೇಮ್ ಕೊಟ್ರಿ ಅಂತಂದ್ರೆ ಅಥವಾ ಅವನ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ಸ್ ಅನ್ನ ಪ್ರೊವೈಡ್ ಮಾಡಿದ್ರಿ ಅಂತಂದ್ರೆ ದೇ ಆರ್ ಗೋಯಿಂಗ್ ಟು ಕ್ರ್ಯಾಕ್ ದ ಪಾಸ್ವರ್ಡ್ಸ್. ಕೆಲವೊಂದಿಷ್ಟು ಸಾಫ್ಟ್ವೇರ್ಸ್ ಟೂಲ್ಸ್ ಅವೈಲೇಬಲ್ ಅದಾವ, ಕೆಲವೊಂದಿಷ್ಟು ಲಿಸ್ಟ್ ಅನ್ನ ಕೊಟ್ಟಾರ ನೋಡ್ರಿ ಅವ್ರ. defaultpassword.com, it is a website where you will get a password cracking tool. Default password, it is a network device such as switches, hubs and routers are equipped with the default passwords. kelondishtu devices igene avaru en madara default password cracking na operations na provide maadi kottara yavavu antandre switch, hub, router, and usually these passwords are not changed after commissioning these devices into the network. ಅವ ಏನ್ ಕೆಲಸ ಮಾಡ್ತಾವೋ ನಿಮ್ ಪಾಸ್ವರ್ಡ್ ನ ಚೇಂಜ್ ಮಾಡಿ ಅದನ್ನ ಇದನ್ನ ಏನು ಮಾಡಂಗಿಲ್ಲ. ದೇ ವಿಲ್ ಜಸ್ಟ್ ಕ್ರ್ಯಾಕ್ ಯುವರ್ ಪಾಸ್ವರ್ಡ್, ಒಂದು ಸರಿಗೆ ಅವನಿಗೆ ಆಕ್ಸೆಸ್ ಇದನ್ನ ಕೊಡ್ತಾವ. ನೆಕ್ಸ್ಟ್ ಟೈಮ್ ನೀವ್ ಆಕ್ಸೆಸ್ ಮಾಡಿದಾಗ ಅದೇ ಯೂಸ್ ಪಾಸ್ವರ್ಡ್ ಯೂಸ್ ಮಾಡಿ ಆಕ್ಸೆಸ್ ಮಾಡ್ಬೋದು. ಪ್ಯಾರಲಲ್ ಆಗಿ ಇನ್ನೊಬ್ರು ನಿಮಗ್ ಗೊತ್ತಿಲ್ಲದಂಗೆ ನಿಮ್ಮ ಅಕೌಂಟ್ ಅನ್ನ ಯೂಸ್ ಮಾಡ್ತಿರ್ತಾರೆ, ಯಾಕಂದ್ರೆ ಹಿ ಟು ಹ್ಯಾಸ್ ದ ಪಾಸ್ವರ್ಡ್. ಪಾಸ್ವರ್ಡ್ ಅನ್ನ ಚೇಂಜ್ ಮಾಡಂಗಿಲ್ಲ. ಇನ್ನು ಕೆಲವೊಂದಿಷ್ಟು ಟೂಲ್ಸ್ ಅದಾವ. ವಾಟ್ ದೇ ಆರ್ ಗೋಯಿಂಗ್ ಟು ಡೂ ಇಸ್ ದೇ ಆರ್ ಗೋಯಿಂಗ್ ಟು ಕ್ರ್ಯಾಕ್ ದ ಪಾಸ್ವರ್ಡ್, ಅಲ್ಲಿರುವಂತ ಡೇಟಾನ ಆಕ್ಸೆಸ್ ಮಾಡ್ಕೊಂತಾವೆ. ಆಮೇಲೆ ವ್ಯಾಲಿಡ್ ಯೂಸರ್ಗೇನೆ ಅದು ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕ ಪಾಸ್ವರ್ಡ್ಸ್ ಅನ್ನ ಚೇಂಜ್ ಕೂಡ ಮಾಡ್ತಾವೆ. ದೇರ್ ಆರ್ ಸಮ್ ಟೂಲ್ಸ್ ದಟ್ ವಿಲ್ ಡೂ ದಿಸ್ ಟಾಸ್ಕ್ ಅಂಡ್ ದೇರ್ ಆರ್ ಸಮ್ ಅದರ್ ಟೂಲ್ಸ್ ವಿಚ್ ಆರ್ ಜಸ್ಟ್ ಗೋಯಿಂಗ್ ಟು ಕ್ರ್ಯಾಕ್ ದ ಪಾಸ್ವರ್ಡ್, ಏನು ಮಾಡಿಫಿಕೇಶನ್ಸ್ ಅನ್ನ ಮಾಡಂಗಿಲ್ಲ. ಅಂಡ್ ದೆನ್ ಪಾಸ್ವರ್ಡ್ ಕ್ರ್ಯಾಕಿಂಗ್ ಅಟ್ಯಾಕ್ಸ್ ಕ್ಯಾನ್ ಬಿ ಕ್ಲಾಸಿಫೈಡ್ ಅಂಡರ್ 3 ಕ್ಯಾಟಗರೀಸ್. ಮೂರು ಕ್ಯಾಟಗರೀಸ್ ಬರ್ತಾವ ಪಾಸ್ವರ್ಡ್ ಕ್ರ್ಯಾಕಿಂಗ್. ಒಂದು ಆನ್ಲೈನ್ ಅಟ್ಯಾಕ್, ಆಫ್ಲೈನ್ ಅಟ್ಯಾಕ್ಸ್, ನಾನ್ ಎಲೆಕ್ಟ್ರಾನಿಕ್ ಅಟ್ಯಾಕ್. ಆನ್ಲೈನ್ ಅಟ್ಯಾಕ್ ಇನ್ ದ ಸೆನ್ಸ್ ಯು ಆರ್ ಗೋಯಿಂಗ್ ಟು ಮೇಕ್ ಯೂಸ್ ಆಫ್ ಇಂಟರ್ನೆಟ್ ಅಂಡ್ ನೆಟ್ವರ್ಕ್ ಫೆಸಿಲಿಟೀಸ್ ಫಾರ್ ಕ್ರ್ಯಾಕಿಂಗ್ ದ ಪಾಸ್ವರ್ಡ್. ಪಾಸ್ವರ್ಡ್ ಅನ್ನ ಕ್ರ್ಯಾಕ್ ಮಾಡಲಿಕ್ಕೆ ಟ್ರಾಫಿಕ್ ಅನಾಲಿಸಿಸ್ ಅಥವಾ ನೀವು ವೆಬ್ಸೈಟ್ಸ್ ಇವತ್ತನ್ನೆಲ್ಲ ಯೂಸ್ ಮಾಡ್ತೀರಾ ಅಂದ್ರೆ ಆನ್ಲೈನ್ ಫೆಸಿಲಿಟೀಸ್ ವಿಲ್ ಬಿ ಯುಟಿಲೈಸ್ಡ್ ಫಾರ್ ಕ್ರ್ಯಾಕಿಂಗ್ ದ ಪಾಸ್ವರ್ಡ್. ಅನದರ್ ಒನ್ ಈಸ್ ಆಫ್ಲೈನ್. ಆಫ್ಲೈನ್ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಲೊಕೇಟೆಡ್ ಬರೆದಿಟ್ಟಿದ್ದು ಇಲ್ಲ ಡೇಟಾ ಬೇಸ್ ಒಳಗೆ ಸ್ಟೋರ್ಡ್ ಇಟ್ಟಿದ್ದು, ಫಿಸಿಕಲಿ ಅಲ್ಲಿಗೆ ಹೋಗಿ ಡೇಟಾ ಪಾಸ್ವರ್ಡ್ ಅನ್ನ ಆಕ್ಸೆಸ್ ಮಾಡ್ಕೊಳ್ಳೋದು, ಪಾಸ್ವರ್ಡ್ ಬರ್ಕೊಂಡು ಬರೋದು, ಇಲ್ಲ ಅದ್ರದ್ದು ಫೋಟೋ ತಕೊಂಡು ಬರೋದು, ಎಲ್ಲೋ ಒಂದ್ ಕಡೆ ಸ್ಟೋರ್ಡ್ ಇರ್ತೈತಿ. Where you don't require any network or internet facility, but still you can obtain the password. Network ku internet anna use maadi yello transfer aglikattida data na crack madodu illa antandre yavadadru online tools anna use maadi crack madodu, this comes under the category of online attack. Whereas offline attack antandre yello transfer aglikattilla yenu tools anna ವೆಬ್ಸೈಟ್ ಇಂದ ಯೂಸ್ ಮಾಡ್ಲಿಕ್ಕತ್ತಿಲ್ಲ ಅಥವಾ ಟ್ರಾಫಿಕ್ ಅನ್ನ ಅನಲೈಸ್ ಮಾಡ್ಲಿಕ್ಕತ್ತಿಲ್ಲ, ನಥಿಂಗ್ ಈಸ್ ಡನ್. ಇಟ್ ಈಸ್ ಸ್ಟೋರ್ಡ್ ಸಮ್ವೇರ್, ಯಾವುದು ಡೇಟಾಬೇಸ್ ಒಳಗೈತಿ ಇಲ್ಲ ಯಾವುದು ಸ್ಟ್ಯಾಂಡ್ ಅಲೋನ್ ಸಿಸ್ಟಮ್ ಒಳಗ ಸ್ಟೋರ್ಡ್ ಐತಿ, ಎಲ್ಲರೇ ಬರೆದಿಟ್ಟಿದ್ದ. ಸೊ ಈ ರೀತಿಯಾದಂತ ಅದನ್ನ ನಾವೇನ್ ಮಾಡ್ತೇವೆ ಫಿಸಿಕಲಿ ಆಬ್ಟೇನ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೇವೆ. ವೇರ್ ಆಸ್ ನಾನ್ ಎಲೆಕ್ಟ್ರಾನಿಕ್ ಅಟ್ಯಾಕ್, ನಾನ್ ಎಲೆಕ್ಟ್ರಾನಿಕ್ ಅಟ್ಯಾಕ್ ಇನ್ ದ ಸೆನ್ಸ್ ಯು ಆರ್ ನಾಟ್ ಗೋಯಿಂಗ್ ಟು ಮೇಕ್ ಯೂಸ್ ಆಫ್ ಎಲೆಕ್ಟ್ರಾನಿಕ್ ಮೀಡಿಯಂ. ಇಲ್ಲಿ ಕಂಪ್ಯೂಟರ್, ನೆಟ್ವರ್ಕ್, ಡೇಟಾಬೇಸ್ ಏನು ಇಲ್ಲ. ಯು ಆರ್ ನಾಟ್ ಗೋಯಿಂಗ್ ಟು ಮೇಕ್ ಯೂಸ್ ಆಫ್ ಎನಿ ಎಲೆಕ್ಟ್ರಾನಿಕ್ ಡಿವೈಸ್. ಇನ್ಸ್ಟೆಡ್ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್ ಮಾತು
अथवा बर्दिद्दु इंतव ई रीति मीडियम्स अन्नु यूज माडि पासवर्ड अन्नु क्रैक माड्ते बेस्ट एग्जांपल्स ऑफ दीस आर शोल्डर सर्फिंग हाइड होगोत्नग इल्ल एल्लरे बर्दु ओगदिद्दु डंपस्टर ड्राइविंग दीस आर द मोस्ट कॉमन इल्ल अंतंद्रे सोशल इंजीनियरिंग माताड माताडकोंतने यार टॉकिंग टू सम पर्सन ಮಾತಾಡ್ಕೊಂತಾನೆ ಅವನ ಕಡೆಯಿಂದ ಅವನ ಪಾಸ್ವರ್ಡ್ ಅನ್ನು ತಗೊಂತೀರಿ ಸೊ ಇನ್ ದಿಸ್ ವೇ ವೇರ್ ಯು ಆರ್ ನಾಟ್ ಗೋಯಿಂಗ್ ಟು ಮೇಕ್ ಯೂಸ್ ಆಫ್ ಎನಿ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ಯಾವುದೇ ರೀತಿಯಾದಂತಹ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ಸ್ ಅನ್ನು ಯೂಸ್ ಮಾಡಲಾರ್ದೇನೆ ನಾನ್ ಎಲೆಕ್ಟ್ರಾನಿಕ್ ಅಟ್ಯಾಕ್ ಯು ಕ್ಯಾನ್ ಕ್ರ್ಯಾಕ್ ದ ಪಾಸ್ವರ್ಡ್ ರೈಟ್ ಆನ್ಲೈನ್ ಆಫ್ಲೈನ್ ಅಂಡ್ ನಾನ್ ಎಲೆಕ್ಟ್ರಾನಿಕ್ ಅಟ್ಯಾಕ್ ತ್ರೀ ಕ್ಯಾಟಗರೀಸ್ ಆಫ್ ಪಾಸ್ವರ್ಡ್ ಕ್ರ್ಯಾಕಿಂಗ್ ಒಂದು ನೀವು ಇಂಟರ್ನೆಟ್ ನೆಟ್ವರ್ಕ್ ಫೆಸಿಲಿಟೀಸ್ ಅನ್ನು ಯೂಸ್ ಮಾಡೋದು ಇನ್ನೊಂದು ಎಲೆಕ್ಟ್ರಾನಿಕ್ ಡಿವೈಸಸ್ ಅನ್ನು ಯೂಸ್ ಮಾಡ್ತೀರಿ ಆದರೆ ಇಂಟರ್ನೆಟ್ ಫೆಸಿಲಿಟಿ ನೆಟ್ವರ್ಕಿಂದ ಯಾವುದನ್ನು ಯೂಸ್ ಮಾಡೋಂಗಿಲ್ಲ ಆಫ್ಲೈನ್ ಎಲ್ಲೋ ಸಿಸ್ಟಮ್ ಒಳಗೆ ಸ್ಟೋರ್ಡ್ ಇರೋದನ್ನು ಆಕ್ಸೆಸ್ ಮಾಡ್ಕೊತೀರಿ ಆ್ಯಂಡ್ ಥರ್ಡ್ ಒನ್ ಈಸ್ ಯು ಆರ್ ನಾಟ್ ಗೋಯಿಂಗ್ ಟು ಮೇಕ್ ಯೂಸ್ ಆಫ್ ಎನಿ ಎಲೆಕ್ಟ್ರಾನಿಕ್ ಡಿವೈಸ್ ವಿತೌಟ್ ಎನಿ ಎಲೆಕ್ಟ್ರಾನಿಕ್ ಡಿವೈಸ್ ಯು ಆರ್ ಗೋಯಿಂಗ್ ಟು ಆಬ್ಟೇನ್ ದ ಪಾಸ್ವರ್ಡ್ ಬರೋದು ಇದಿರ್ಬೋದು ಅದು ಇರ್ಬೋದು ಅಂತೇಳಿ ಇಲ್ಲ ಅಂತಂದ್ರೆ ಎಲ್ಲರೇ ಬರೋದು ಒಗ್ದಿದ್ದನ್ನು ಪೇಪರ್ನಾಗ ಬರೆದಿಟ್ಟಿರ್ತಾರೆ ಕ್ಯಾಲೆಂಡರ್ ಮೇಲೆ ಬರೆದಿಟ್ಟಿರ್ತಾರೆ ಕೆಲವೊಬ್ರು ರೈಟ್ ಇಲ್ಲ ಅಂತಂದ್ರೆ ಮಾತಾಡ್ಕೊಂತ ಈ ರೀತಿ ಇಲ್ಲಾಂದ್ರೆ ಅವ್ರು ಎಂಟರ್ ಮಾಡ್ತಿರ್ತಾರೆ ಹಿಂದಿಂದ ಬಂದು ಹೋಗ್ಬೋದು ಜಸ್ಟ್ ಪಾಸ್ ಆಗ್ಲಿಕ್ಕತ್ತೀವಿ ಅನ್ನೋ ರೀತಿ ಪ್ರಿಟೆಂಡ್ ಮಾಡಿ ಯಾರು ಯೂಸರ್ ಲಾಗಿನ್ ಆಗ್ಬೇಕಂದ್ರೆ ಅವ್ನಿಗೆ ಲಾಗಿನ್ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ಸ್ ಅನ್ನ ತಿಳ್ಕೊಳ್ಳೋದು ಸೊ ದಿಸ್ ಈಸ್ ಹೌ ಯು ಆರ್ ಗೋಯಿಂಗ್ ಟು ಕ್ರ್ಯಾಕ್ ದ ಪಾಸ್ವರ್ಡ್ ಅಂಡ್ ದೆನ್ ಯು ಹ್ಯಾವ್ ತ್ರೀ ಟೈಪ್ಸ್ ಆಫ್ ಪಾಸ್ವರ್ಡ್ಸ್ strong weak and random I don't think I need to explain this once again strong password andre the passwords which are very hard to guess madlike baala difficult iruvanta passwords doddu doddu idodu illa andre combination of alphabets numbers special characters ella thoddu mixtures anna yen irtevla that is what is a strong password ಆಮೇಲೆ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಗೆ ರಿಲೇಟೆಡ್ ಇಲ್ಲದೆ ಇರುವಂತಹ ಪಾಸ್ವರ್ಡ್ಸ್ ಅನ್ನ ಇಡೋದು ಸೊ ದಟ್ ಈಸ್ ಆಲ್ಸೋ ಅ ಸ್ಟ್ರಾಂಗ್ ಪಾಸ್ವರ್ಡ್ ಇಲ್ಲಿ ನಿಮ್ ಟೆಕ್ಸ್ಟ್ ಬುಕ್ ನಾಗ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ಅನ್ನ ಕೊಟ್ಟ ನೋಡ್ರಿ ಕನ್ವರ್ಟ್ ಅಂಡರ್ಸ್ಕೋರ್ ಡಾಲರ್ ಸೈನ್ 100 ಟು ಯುರೋಸ್ ಈ ರೀತಿಯಾದಂತಹ ದೊಡ್ಡ ದೊಡ್ಡ ಫ್ರೇಸಸ್ ಅನ್ನ ಯಾರಿಗೂ ಕ್ರ್ಯಾಕ್ ಮಾಡ್ಲಿಕ್ಕೆ ಈಸಿಲಿ ಆಗಂಗಿಲ್ಲ ದಿಸ್ ಈಸ್ ಒನ್ ಆಫ್ ದ ಸ್ಟ್ರಾಂಗ್ ಪಾಸ್ವರ್ಡ್ ಇಲ್ಲ ಅಂತಂದ್ರೆ ಇನ್ನೊಂದದ ನೋಡ್ರಿ ಕಾಂಬಿನೇಷನ್ ಆಫ್ ನಂಬರ್ಸ್ ಅಂಡ್ ಅಲ್ಫಾಬೆಟ್ combination of alphabet number as well as a special character ee rithiyadanta passwords ge nave enantavi strong password anta karite and weak passwords nanagle en helidnila easily guessable passwords nim hesru nim family members hesru date of birth phone number illa numerical series 1 2 3 4 1 2 3 4 5 6 7 8 illa antandre nim mobile number illa keyboard olagindu sequential alphabets So these are some of the easily guessable passwords which are considered as weak passwords. Antavutanna nave enantevi weak password anta karitevi. And then you have is a random password. Random password antandre sumne abrupt agi eno related irangilla antavutanna password idutte random agi. Adu strong aitho weak aitho considerations illa so idbeku anta idike yavudu sittaiti adanna as a password set maadibittiralla aa rithiyadanta passwords ige enanta karitare random passwords antheli karitare and next they have given some general guidelines neema password set maadbeku antandre heng irbeku yenin rules regulations anna follow maadbeku antheli ಒಂದು ಜನರಲ್ ಆಗಿ ಗೈಡ್ಲೈನ್ ಅನ್ನು ಕೊಟ್ಟಾರೆ ದೇ ಹ್ಯಾವ್ ಗಿವನ್ ಅರೌಂಡ್ 10 ಪಾಯಿಂಟ್ಸ್ ಟು ರಿಮೆಂಬರ್ ವೆನ್ ಯು ಆರ್ ಸೆಟ್ಟಿಂಗ್ ದ ಪಾಸ್ವರ್ಡ್ ಗೋ ಥ್ರೂ ದೋಸ್ 10 ಪಾಯಿಂಟ್ಸ್ ಅಂಡ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಎಕ್ಸ್ಪ್ಲೈನ್ ದೆಮ್ And those who have attended today's class, ivattu class ki yar yar bandiri mostly agale 31 itt strength ig mattond ibru hogara send me a text message saying present madam nim hesru jothege present ant heli haki one message madri text message start now there is only 1 minute left esht mandi martira esht mandi attendance aagtin nan I think 30 members were present
in those 30 wo priority you already ho gaya ra. Yes, send your attendance. Yaro forever yes anthe helu bartirala please the message hakri forever yes.